ಹಾಯ್ ಹಲೋ ಫ್ರೆಂಡ್ಸ್, ತುಂಬ ದಿವಸ ಆಯಿತು ರೆಸಿಪಿ ಹಾಕದೆ. ನಾನು ಇವತ್ತು ಚಿಕನ್ ತಂದೂರಿ ಮಾಡುವಂತಿದ್ದೇನೆ. ನೋಡಿ, ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಆಗ್ತದೆ ಅಂತೇಳಿ. ಈಗ ನಾನು ಹೇಗೆ ಮಾಡೋದಂತ ಹೇಳಿಕೊಡ್ತಿದ್ದೇನೆ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಹಾಕ್ತಿದ್ದೇನೆ, ಬೆಳ್ಳುಳ್ಳಿ ಹೆಸರು. ಆಮೇಲೆ ನೆಕ್ಸ್ಟ್ ಶುಂಠಿ ಹಾಕುವ, ಕಟ್ ಮಾಡಿ ಇದ್ಕೊಂಡಿರುವಂಥ ಶುಂಠಿ ಕೂಡ ಉಂಟು, ಅದನ್ನು ಕೂಡ ಹಾಕ್ಕೊಳ್ತಿದ್ದೇನೆ. ಆಮೇಲೆ ಈಗ ಇಲ್ಲಿ ನೆಕ್ಸ್ಟ್ ನಾನು ಕಾಡು ಮೆಣಸು ಹಾಕ್ಕೊಳ್ತಿದ್ದೇನೆ. ಆಮೇಲೆ ಒಣಮೆಣಸು 12 ತಗೊಂಡಿದ್ದೇನೆ. ನೆಕ್ಸ್ಟ್ ಇಲ್ಲಿ ಸಣ್ಣ ಮೆಣಸು ಉಂಟಲ್ಲ, ಅದು ಕೂಡ ತಗೊಂಡಿದ್ದೇನೆ, ಗಿಡ್ಡ ಮೆಣಸು, ಅದು ಕೂಡ ಒಣದ್ದೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಶಿನ ಕೂಡ ಹಾಕುವ ನಾವು ಒಟ್ಟಿಗೆ. ಈ ರೀತಿ ನೀವು ಒಂದು ಸಲ ಮಾಡಿ ನೋಡಿ. ನೀವು ಯಾವಾಗಲೂ ಎಣ್ಣೆಯಲ್ಲೇ ಫ್ರೈ ಮಾಡಿ ತಿನ್ನೋದಕ್ಕಿಂತ ಹೀಗೆ ಮಾಡೋದು ತುಂಬ ಟೇಸ್ಟ್ ಆಗ್ತದೆ. ಈಗ ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕುವ. ನಾನಿಲ್ಲಿ ಕಲ್ಲುಪ್ಪು ತಗೊಂಡಿದ್ದೇನೆ. ನೆಕ್ಸ್ಟ್ ಇದಕ್ಕೆ ಹುಳಿ ಹಾಕ್ತಿದ್ದೇನೆ. ಹುಳಿ ಅಂದರೆ ನಾನು ಲಿಂಬೆ ರಸ ತಗೊಳ್ಳಿಲ್ಲ, ಹುಳಿ ತಗೊಂಡಿದ್ದೇನೆ. ನೆಕ್ಸ್ಟ್ ನೀರು ಹಾಕುವ. ಈಗ ಇಲ್ಲಿ ಗ್ರೈಂಡ್ ಮಾಡಿ ಆಯಿತು, ಕಾಣ್ತುಂಟಲ್ಲ, ಒಳ್ಳೆ ಸಣ್ಣಕ್ಕೆ ರುಬ್ಕೊಳ್ಳಿ. ಇದನ್ನು ಒಳ್ಳೆ ಸಣ್ಣ ಆಗಬೇಕು. ಈಗ ಸಣ್ಣಕ್ಕೆ ರುಬ್ಕೊಂಡಾಗಿದೆ ನನಗೆ. ನೋಡಿ, ಈ ರೀತಿ ಬಂದಿದೆ ರುಬ್ಬಿ ಆದ ನಂತರ. ಇಲ್ಲಿ ನಾನು ಮಸಾಲ ಮಾಡಲಿಕ್ಕೋಸ್ಕರ ಒಂದು ಪಾತ್ರೆ ತಗೊಂಡಿದ್ದೇನೆ. ಇದಕ್ಕೆ ಮೊದಲನೇದಾಗಿ ಇಲ್ಲಿ ಮೊಟ್ಟೆಯನ್ನು ಹಾಕ್ಕೊಳ್ತಿದ್ದೇನೆ ಹುರಿದು. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತೇನೆ, ರುಚಿಗೆ ಬೇಕಾದಷ್ಟು. ಅಂದರೆ ಗ್ರೈಂಡರಿಗೆ ಗ್ರೈಂಡ್ ಮಾಡುವಾಗ ಹಾಕ್ಕೊಂಡಿದ್ದೀರಲ್ಲ ಮಿಕ್ಸಿ ಜಾರಿಗೆ, ಇದು ಉಪ್ಪು, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೇನೆ. ಈಗ ಇಲ್ಲಿ ನಾನು ರುಬ್ಬಿದ ಮಸಾಲವನ್ನು ಇದಕ್ಕೆ ಒಟ್ಟಿಗೆ ಮಿಕ್ಸ್ ಮಾಡ್ತಿದ್ದೇನೆ. ಯಾಕೆ ಈ ರೀತಿ ಇದ್ದೀನಿ ಅಂದರೆ, ಯಾವಾಗಲೂ ನಿಮಗೆ ಚಿಕನ್ ತಂದು ಫ್ರೈ ಮಾಡಿ ತಿಂದರೆ ಬೋರ್ ಆಗ್ತದಲ್ಲ ಎಣ್ಣೆಯಲ್ಲಿ. ಈ ರೀತಿ ಮಾಡಿದರೆ ತುಂಬ ಟೇಸ್ಟಾಗಿ ಬರ್ತದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ, ಇದು ಎಲ್ಲರಿಗೂ ಕೂಡ ಇಷ್ಟ ಆಗ್ತದೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಿದ್ದೇನೆ. ಈಗ ನಾನಿಲ್ಲಿ ಚಿಕನನ್ನು ಹಾಕ್ತಿದ್ದೇನೆ, ಕೋಳಿ ಪೀಸನ್ನು ಕಟ್ ಮಾಡಿದ್ದನ್ನು ತಂದೂರಿ ಮಾಡಲಿಕ್ಕೋಸ್ಕರ. ಇದನ್ನೊಂದೊಂದಾಗಿ ಹಾಕ್ಕೊಳ್ಳಿ. ಹೀಗೆ ಮಸಾಲ ಮಿಕ್ಸ್ ಆದ ನಂತರ ಈಗ ಮಿಕ್ಸ್ ಮಾಡಿ ಎಲ್ಲ ಆಯಿತು. ಈಗ ನಾನು 10 ನಿಮಿಷ ಮಸಾಲ ಇಳಿಲಿಕ್ಕೋಸ್ಕರ ಇದನ್ನು ಇಡ್ತಿದ್ದೇನೆ ಹೀಗೆ. ಈಗ 10 ನಿಮಿಷ ಆದ ನಂತರ ಈ ರೀತಿ ಒಂದು ಸಣ್ಣ ಸರಿಗೆ ತುಂಡಿದ್ರೆ ನಿಮ್ಮಲ್ಲಿ ಈ ರೀತಿ ಇದನ್ನು ಸುರಿಬೇಕು. ನಿಮ್ಮಲ್ಲಿ ಈ ರೀತಿ ಇಲ್ಲದಿದ್ದರೆ ಮಾರ್ಕೆಟಲ್ಲೆಲ್ಲ ಸಿಗ್ತದೆ ತುಂಬ ಇಂಥದ್ದು ಸುರಿಯುವಂಥದ್ದು ಚಿಕನನ್ನು. ಇಲ್ಲದ್ರೆ ನಿಮಗೆ ಮೀಶೋ ಆ್ಯಪಲ್ಲಿ ಉಂಟಲ್ಲ, ಅದರಲ್ಲಿ ತುಂಬ ಚೀಪಾಗಿ ಸಿಗ್ತದೆ ನಿಮಗೆ. ಅದರಲ್ಲಿ ಕೂಡ ಆರ್ಡ್ರ್ ಮಾಡಿ ನೋಡಿ ಒಂದು ಸಲ, ತುಂಬ ಒಳ್ಳೆ ಪ್ರಾಡಕ್ಟೆಲ್ಲ ಉಂಟು. ಈಗ ಇದನ್ನು ನಾನೆಲ್ಲ ಸುರಿದಾಯಿತು ನೋಡಿ, ನೋಡ್ಕೊಂಡಿದ್ದೀರಲ್ಲ. ಈಗ ನೆಕ್ಸ್ಟ್ ಇದನ್ನು ನಾನು ಒಂದು ಬಟ್ಟಲಲ್ಲಿ ಇಟ್ಕೊಂಡಿದ್ದೇನೆ, 2 ಇದು ಮಾಡಿ ಸುರಿದು. ಈಗ ನೆಕ್ಸ್ಟ್ ಇದಕ್ಕೆ ನಾವು ಬೆಂಕಿ ಇದು ಮಾಡಬೇಕು, ಇದು ಮಾಡಲಿಕ್ಕೋಸ್ಕರ, ಇದನ್ನು ಕಾಯಿಸಲಿಕ್ಕೋಸ್ಕರ. ಈಗ ನೋಡಿ, ಸಣ್ಣ ಉರಿ ಬೇಡ, ಬೆಂಕಿ ಜಾಸ್ತಿ, ಮೊದಲನೇದಾಗಿ ಜಾಸ್ತಿ ಬೆಂಕಿ ಹತ್ತಿಸಿ ಲಾಸ್ಟ್ ಮತ್ತೆ ಇದು ಒಳ್ಳೆ ಬೆಂದ ನಂತರ ಸಣ್ಣ ಉರಿ ಬೆಂಕಿಯಲ್ಲಿ ನೀವು ಇದು ಮಾಡಬೇಕಾಗ್ತದೆ. ಈಗ ನೋಡಿ, ಇದು ಕಾಯ್ತಾ ಉಂಟು. ನೀವು ಈ ರೀತಿ ಸಣ್ಣ ಉರಿಯಲ್ಲಿ ಇದು ಮಾಡಬೇಕು ಲಾಸ್ಟಿಗೆ. ಈಗ ಒಂದು ಕಾದಾಗಿದೆ ಅಲ್ಲಿ ಮೇಲೆ, ಒಂದು ಕೆಳಗೊಂದು ಕಾಯಲಿಕ್ಕೆ ಇಟ್ಟಿದ್ದೇನೆ ನಾನು. ಈಗ ಒಳ್ಳೆ ಕಾಯ್ತಾ ಉಂಟು, ಕಾಣ್ತುಂಟಲ್ಲ. ಇದು ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ, ತುಂಬ ಟೇಸ್ಟ್ ಆಗ್ತದೆ. ಈಗ ಇಲ್ಲಿ ಒಂದು ಸ್ಟಿಕ್ ಆಗಿದೆ, ನಿಮಗೆ ತೋರಿಸ್ತೇನೆ. ಹಾಗೂ ಇದು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸಿನವರಿಗೆಲ್ಲ ಶೇರ್ ಮಾಡಿಕೊಳ್ಳಿ. ಮತ್ತು ಯಾರು ಇಷ್ಟರವರೆಗೆ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೊಂದು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್, ಟೇಕ್ ಕೇರ್.